ಮನಸೋತೆಯ ಮುರಳಿಯ ಗಾನಕ್ಕೆ ಮನಸೋತೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋತೆಯ ಬಳಿಗೆ ಓಡೋಡಿ ನಾ ಬಂದೆ ಮುರಳಿಯ ಗಾನಕ್ಕೆ ಮನಸೋತೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ನನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋತೆಯ ತೀರಕ್ಕೆ ನೀರಾಜೆಯಾರೆ ನಿನ್ನಯ ಮನಕ್ಕೆ ಗೋಪಾಲ ನಾನಾದೆ ಯಮುನ ತೀರಕ್ಕೆ ನೀರಾಜೆಯಾರೆ ನಿನ್ನಯ ಮನಕ್ಕೆ ಗೋಪಾಲ ನಾನಾದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ನಿನ್ನಯ ಬಳಿಗೆ ಓಡೋಡಿ ನಾ ಬಂದೆ ಮುರಳಿಯ
ಯುದ್ಧವೆಂದರೆ ಈ ನಿಮ್ಮ ಹೃದಯವು ನಲಿದಾಡುವುದೆಂದು? ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅವಶ್ಯಕ. ಆದರೆ ಎಂತಹ ಯುದ್ಧ? ಈ ವಿಶ್ವ ಸೃಷ್ಟಿಯಲ್ಲಿಯೇ ಇದುವರೆಗೂ ಎಲ್ಲಿಯೂ ನಡೆಯದ ಚಿತ್ಯ ಹತ್ಯಾಕಾಂಡ. ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಕೌರವರ 11 ಅಕ್ಷೋಹಿಣಿ ಸೈನ್ಯದಳ ಮತ್ತೊಂದು ಕಡೆ. ಈ ಕುರುಕ್ಷೇತ್ರ ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರು ನಾ ಬೇರೆ ಕಾಣೆ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸಾರ್ಪಣೆ. ಪ್ರಭು, ಈ ಮಾನವ ಲೋಕವನ್ನು ಪ್ರಳಯದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸು ದೇವ. ಶಾಂತಿ ಮದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ, ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಕುರುಕ್ಷೇತ್ರ ಧೂಳಿಯ ಒಂದೊಂದು ಕಣವನ್ನು ರಕ್ತರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ನಾನೊಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು ಪ್ರೇಯಸಿ. ಪರಮಾತ್ಮ ಪ್ರೇಮ ಮೂರ್ತಿಯೆಂಬ ನಿನ್ನ ನಾಮವಿಂದ ವಿಫಲವಾಯಿತೆ. ಪ್ರೇಮ ಮೂರ್ತಿಯೆಂಬ ನಿನ್ನ ನಾಮವಿಂದ ವಿಫಲವಾಯಿತೆ. ಸಮರದಿಂದ ಪ್ರಾಣಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ. ಸಮಾಧಾನ ಬೇಡವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮಾಧಾನ ಬೇಡವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರದಂಡ ಕಿಂದು ರಮಣಿ ಪಪಹಾರಿಣಿ ಕಾಗೆ ಪಪಹಾರಿಣಿ ಕಾನಿಗೆ ಪಪಹಾರಿಣಿ ಕಾಗೆ ಪಪಹಾರಿಣಿ. ಕವುದೈದಿಯಾನಿದಾನ ಪಾವನಾತ್ಮ ಭಕ್ತಾದೀನ. ಕವುದೈದಿಯಾನಿದಾನ ಪಾವನಾತ್ಮ ಭಕ್ತಾದೀನ. ಲೋಕಕ್ಕಿಂತ ಶಾಂತಿದಾನ ಕಾಯಮೋಹನ ಕಾಂತ, ಕಾಯಮೋಹನ ಕಾಂತ, ಕಾಯಮೋಹನ ಕಾಂತ, ಕಾಯಮೋಹನ. ಸರ್ವ ಶಾಂತಿಗಾತ ನಾಥ ಲೋಕಪೂಜಿತ ಕಾಂತ, ಲೋಕಪೂಜಿತ, ಲೋಕಪೂಜಿತ, ಲೋಕಪೂಜಿತ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಧರ್ಮಭೂಮಿ ಭಾರತವು ಧನ್ಯ ಮಾಡಿದೆ ಕಾಗೆ ಧನ್ಯ ಮಾಡಿದೆ. ಬಯಲಿಗೆ ಕಾಂತೆ ಶಾಂತಿ ಪ್ರೇಮ ಪೂಜಿತೆ ಕಾಗೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ. ಕಾಳಸರ್ಪವು ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಆಯವ್ಯಯಗಳನ್ನು ಸೇರಿಸದ ಹೊರತಾಗಿ ಮತ್ಯಾವ ಉಪಾಯವಿಲ್ಲ ಪ್ರೇಯಸಿ. ಆರ್ಯವರ್ತಕ್ಕೀಗ ಇಂತಹ ವ್ಯವಸ್ಥೆ ಉಂಟಾಗಿ ಅಭಿಮಾನ ಸೋರೆಯಿಂದ ಪ್ರಮುಕ್ತರಾದ ಕ್ಷತ್ರಿಯ ನರನಾಡಿಗಳಲ್ಲಿ
ರಕ್ತಾಧಿಕ್ಯವೂ ಹಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದವರೆಗೂ ಈ ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರ. ಪರಮಾತ್ಮ, ಈ ಯುದ್ಧವನ್ನು ನಿಲ್ಲಿಸಿ ತಾವು ಮತ್ತೊಂದು ಬಾರಿ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಶಾಂತಿಯಾಗಿ ಪ್ರಯತ್ನಿಸಿದನು. ಆದರೆ ಈ ನನ್ನ ಕೊನೆ ಪ್ರಯತ್ನವು ವಿಫಲವಾಗುವುದು ಪ್ರೇಯಸಿ. ಪ್ರಯತ್ನಿಸಿ ನೋಡಿ ದೇವ, ಸಫಲಗೊಳ್ಳುವುದು. ನಯನ ಮನೋಹರಿಯೇ ಪ್ರಿಯ ಸುಂದರವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರವದನೆ, ನಯನ ಮನೋಹರಿಯೇ, ಮಂದರ ಗಿರಿಧರ ಸರಸಿಹಯ ಭಯ, ಮಂದರ ಗಿರಿಧರ ಸರಸಿಹಯ ಭಯ, ಸಿಂಧು ಜಯತಿ ಕಮಲ ಮುನಿಯೇ ಸುಂದರಿಯೇ ಆನಂದದ ಪ್ರಿಯೆ, ಸಿಂಧು ಜಯತಿ ಕಮಲ ಮುನಿಯೇ ಸುಂದರಿಯೇ ಆನಂದದ ಪ್ರಿಯೆ, ನಯನ ಮನೋಹರಿಯೇ ಪ್ರಿಯ ಸುಂದರವದನೆ, ನಯನ ಮನೋಹರಿಯೇ. ಪರಿಮಳವಾದರಿಸಿ ಮಂದಾಸದಿಂದ ಎನ್ನವರಿಸಿ, ಗಂಧ ಪರಿಮಳವಾದರಿಸಿ ಮಂದಾಸದಿಂದ ಎನ್ನವರಿಸಿ, ಮನಮಂದಿರಗಳು ನೆಲೆಸಿ ಮನಮಂದಿರಗಳು ನೆಲೆಸಿ ಪ್ರಳಯಾನಂದದ ತಳಿರಸ ಬೀರುವ, ಪ್ರಳಯಾನಂದದ ತಳಿರಸ ಬೀರುವ, ಚೆಲುವಿನ ತಾರೆಗೆ ಒಲವನ್ನು ಕೋರೆಗೆ ಮಿನುಗು ನೀಲಾಂಬರಿ, ಚೆಲುವಿನ ತಾರೆ ಒಲವನ್ನು ಕೋರೆ ಮಿನುಗು ನೀಲಾಂಬರಿ, ಚೆಲುವಿನ ತಾರೆ ಒಲವನ್ನು ಕೋರೆ ಮಿನುಗು ನೀಲಾಂಬರಿ, ನಯನ ಮನೋಹರಿಯೇ ಪ್ರಿಯ ಸುಂದರವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ, ನಯನ ಮನೋಹರಿಯೇ. ಅಂಧಕಾರವನೆಂದಿಗೆ ನೀಗುವೆಯೋ, ಲೋಕ ಬಾಂಧವ
ಹೆಣ್ಣಿನ ಜನ್ಮ ಬೇಡವೋ ಪರಮಾತ್ಮ ಎಲ್ಲಿರುವೆ ತಂದೆ ಆ
ವಧಿಸುವೆನು ಸಿರಿಯನ್ನರದು ದುರಹಂಕಾರದು ಸಿರಿಯನ್ನರದು ದುರಹಂಕಾರ ಧಿಕ್ಕರಿಸಿ ಬಲು ಶಕ್ತಿ ನಿನ್ನರು ವೈರಿ ಕುರುಕುಲಾದ ಮರನು ವಧಿಸುವೆನು ಅನುಜರೆಂಬುವ ಅಕ್ಕರೆ ಇಲ್ಲ ಸೊಕ್ಕಿದ ಕುರುಡ ಕುನ್ನಿಗಳು ಅನುಜರೆಂಬುವ ಅಕ್ಕರೆ ಇಲ್ಲ ಸೊಕ್ಕಿದ ಕುರುಡ ಕುನ್ನಿಗಳು ಬಕ್ಕಸವೆಲ್ಲವ ಭಕ್ಷಿಸಿ ಗಂಜಾಯವ ಬೆಸಗಿ ರಕ್ಕಸರು ಬಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯ ಎಸಗಿದ ರಕ್ಕಸರು ಲೆಕ್ಕಿಸದೆ ಸೊಕ್ಕಳಗಿಸಿ ಮುಕ್ಕಿಸದೆ ರಣದೊಳಗೆ ಲೆಕ್ಕಿಸದೆ ಸೊಕ್ಕಳಗಿಸಿ ಮುಕ್ಕಿಸದೆ ರಣದೊಳಗೆ ಸಭೆಗಳ ಪತ್ನಿಯ ಗರ್ವದಿ ಜರದ ಸಭೆಗಳ ಪತ್ನಿಯ ಗರ್ವದಿ ಜರದ ಸುರ್ ಓಟ ಎಲೆನು ಮನೆ ವೈರಿ ಕುರುಕುಲಾದ ಮರನು ವಹಿಸಿದನು ಸಿರಿಯನ್ನರದು ಪುರಾಂಕಾರನು ಪುರಾಂಕಾರ ಧಿಕ್ಕರಿಸಿ ಬರು ಸಾಕಿರಿ ವೈರಿ ಕುರುಕುಲಾದ ಮರನು ಸಿಗಿದ ಬಿಸಾಡನು ಆಂಚಾಲಿ ಈ ನನ್ನ ನೆಚ್ಚಿನ ಮನೆಗೆ ಬೆಚ್ಚಿ ಬೀಳದವರನ್ನು ಹೊಚ್ಚಿನಿಂದ ಚೆಚ್ಚು ನೊಚ್ಚು ನೂರು ಮಾಡುವೆನು. ಏಕೆ ದುಃಖಿಸುತ್ತಿರುವೆ? ಕಳೆದು ಹೋದ ದುರ್ಘಟನೆಗಳನ್ನು ಹಗಲಿರಳು ಎಳೆದು ಈಗೇಕೆ ವರಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆ? ಶ್ರೀಕೃಷ್ಣ ಪರಮಾತ್ಮನ ದಯದಿಂದ ಈ ನಿನ್ನ ಬಹುದಿನದ ಚಿಂತನೆಯು ಬಹುಬೇಗ ದೂರವಾಗುವ ಕಾಲ ಸನ್ನಿಹಿತವಾಗುತ್ತದೆ. ಶಾಂತಳಾಗು ದ್ರೌಪದ, ಶಾಂತಳಾಗು. ಶಾಂತಿ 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 ಇನ್ನು ಬಿಟ್ಟಿಲ್ಲವೇ ನನ್ನ ಈ ನಿನ್ನ ಉಚ್ಚತರದ ಭ್ರಾಂತಿ ವಿಷದ ಕಚ್ಚಾಯ ತಿನ್ನಿಸಿ ನಮ್ಮ ಇವರನ್ನು ಬಲ್ಲಲೆತ್ತಿಸಿದ ಆ ವಿಷ ಜಂತುನೊಡೆ ನಮಗೆ ಶಾಂತಿ. ಯುದ್ಧದಲ್ಲಿ ನಮ್ಮ ಸಿರೆಯನ್ನೆಲ್ಲ ಅಪಹರಿಸಿ ಘೋರ ಕಷ್ಟಪರವಿಲ್ಲದೆ ಪಾಂಚಾಲಿ ನನ್ನ ತೊಳೆಯಿಂದ ಅಲಂಕರಿಸಿ ಎಂದು ತೊಳೆ ತಟ್ಟಿ ಕರೆದ ಆ ಗೌರವ ಆಗಲು ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, 1 ವರ್ಷ 14 ವಾಸ ಕಳೆದವಲ್ಲ, ಆಗಲು ಶಾಂತಿ. ಇದನ್ನು ಸ್ಮರಿಸಿ ಪ್ರಯೋಜನವಿಲ್ಲ. ಭೀಮಸೇನ, ದುಡುಕಬೇಡ. ನಿನ್ನ ಹೃದಯದ ಅಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಆದರೆ ಸ್ವಲ್ಪ ಶಾಂತಿ ತಾಳು. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ದೂತನಿಂದ ಸಮಾಚಾರವನ್ನು ತಂದಿರುವನು. ನಂತರ ನಾವು ಮುಂದಿನ ನಿರ್ಧಾರವನ್ನು ಆಲಿಸೋಣ ಭೀಮಸೇನ. ಪಾಂಡವರ ಪ್ರಣಾಮಗಳನ್ನು ಸ್ವೀಕರಿಸಿದೆವು. ಅಣ್ಣ, ಪರಮಾತ್ಮ, ಈ ನಿನ್ನ ತಂಗಿಯ ಪ್ರಣಾಮಗಳನ್ನು ಸ್ವೀಕರಿಸು. ಪರಮಾತ್ಮ, ಧರ್ಮಾನಂದನ ಕೇಶವ ಆಶೀರ್ವಾದ ಮಹಿಮೆಯಿಂದಲ್ಲದೆ ಜಗಹಿಬಹುದು. ಕೇಶವ ಆಶೀರ್ವಾದ ಮಹಿಮೆಯಿಂದಲ್ಲದೆ ಜಗಹಿಬಹುದು. ಅನುದಿನ ನಿಮ್ಮನೆ ಸ್ಮರಿಸುವ ನಮ್ಮನು ವಿಪರೀತೋದನೆ ಗೈಯುವುದೇ. ಈ ಪರಿಶೋಧನೆ ಗೈಯುವುದೇ ಕರುಣಾಳು ಕೃಪೆ ತೋರಿ ಕಲಿ ಕಲಿದು ಹರಿಯೇ. ಕರುಣಾಳು ಕೃಪೆ ತೋರಿ ಕಲಿ ಕಲಿದು ಹರಿಯೇ.
ಕಸದಂತೆ ಕಡೆಗಾಣಿಸಿದ ಕೌರವ ಕಡುಕಂತ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಾಣಿಸಿದ ಕೌರವ ವನವಾಸಗಳು ಬಳಲಿದ ಕೃಷ್ಣ ಪ್ರಿಯರೇ ವನವಾಸದಳು ಬಳಲಿದ ನಮ್ಮನು ನರಳಿಸಿದರು ಕೌರವರು ನರಳಿಸಿದರು ಕೌರವರು ಅನುಜಗಳು ಅನ್ಯಾಯ ಸರಿಯೇ ಅನುಜಗಳು ಅನ್ಯಾಯ ಸರಿಯೇ ಆದರಿಸಿ ಪಾರೆಯೇ ನೀಲನ ದೊರೆಯೇ ಆದರಿಸಿ ಪಾರೆಯೇ ಇದರ ದೊರೆಯೇ ಕೃಷ್ಣ ಪ್ರಿಯರೇ ಯದುಪತಿ ಪರಮಾತ್ಮ ಧರ್ಮಾನಂದರ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪರಮ ಪುರುಷೋತ್ತಮ ನೀವು ನಮ್ಮ ಮರೆಯನ್ನಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದ್ಯಾ ದೇವ ದೇವದೇವ ದೇವದೇವ ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದುದು ದೇವ ಧರ್ಮಾನಂದನ ನನ್ನನ್ನು ಇಷ್ಟೊಂದು ಹೊಗಳುವೆ ಏಕೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದಿರಲಿ, ತಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರಿ? ಪರಮಾತ್ಮ ಸಮಸ್ತ ವಿಚಾರದಿಂದ ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು? ಅದಕ್ಕಿಂತ ಈ ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು? ಸತ್ಪುರುಷರ ಹೃದಯ ಮಂದಿರ ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ ಸಮಸವನಲ್ಲೆಯ ಕಮಲಾಕ್ಷ ಸಮವನಲ್ಲೆಯ ಕಮಲಾಕ್ಷ ಜಗಜ್ಜಪು ಪುಳಿಯಂತೆ ತಿರಿಬೋಗನಸ್ವರ ಜಲಜಪು ಪುಳಿಯಂತೆ ತಿರಿಬೋಗನಸ್ವರ ಹಿಮಗಂಗೆಯ ಶಾಶ್ವತ ನರ ಜನ್ಮ ಹಿಮಗಂಗೆಯ ಶಾಶ್ವತ ನರ ಜನ್ಮ ಹಿಮಗಂಗೆಯ ಶಾಶ್ವತ ನರ ಜನ್ಮ ಹಿಮಗಂಗೆಯ ಶಾಶ್ವತ ನರ ಜನ್ಮ ಸಮರವನಲ್ಲೆಯ ಕಮಲಾಕ್ಷ ನೋಡು, ನನ್ನ ನೋಡು. ಕರೆಯ ದುರಾಸೆಗೆ ಕಾಳಗ ಬಯಸಿ ಕರಹತೆಗೆ ನಾವು ಗುರಿಯಾಗುವುದೇ ಕರೆಯ ದುರಾಸೆಗೆ ಕಾಳಗ ಬಯಸಿ ನರಹತೆಗೆ ನಾವು ಗುರಿಯಾಗುವುದೇ ಭಗವಾನವರ
ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು ಭಾರತ ಭೂಮಿಯದು ಯಾರಾಡಿದರು ಭಾರತ ಭೂಮಿಯನ್ನು ಯಾರಾಡಿದರು ಸಮುದ್ರ ಬಂದೆಯ ಕಮಲಾಕ್ಷ ಜಲದ ಪುಡಿಯಂತೆ ತಿರಿಬೋಗ ಲಕ್ಷ್ಮಣ ಜಲದ ಪುಡಿಯಂತೆ ತಿರಿಬೋಗ ಲಕ್ಷ್ಮಣ ಶಿವತಂದೆಯ ಅಷ್ಟಾತ್ವಾದನರ ಜನ್ಮ ಸ್ವಾತಂತ್ರ್ಯ ಅಷ್ಟಾತ್ವಾದನರ ಜನ್ಮ ಶಿವತಂದೆಯ ಅಷ್ಟಾತ್ವಾದನರ ಜನ್ಮ ಸಮರವದಲ್ಲೆಯ ಸಮರವದಲ್ಲೆಯ ಯದುಪತಿ ಪರಮಾತ್ಮ ಧರ್ಮಾನಂದನ, ಇಷ್ಟೊಂದು ಅನರ್ಥಗಳು ನಡೆಯಬಾರದೆಂಬುದೇ ನನ್ನ ಆಲೋಚನೆ. ಸಕಲ ಬಂಧು ಬಾಂಧವರು ಪ್ರಜಾಕೋಟಿಯನ್ನು ಯುದ್ಧ ಎಂಬ ಎಮ್ಮಾರಿಯ ಬಾಯಿಗೆ ಸುತ್ತಾಗಿಸಿ ಕಲುಷಿತೆಯಾದ ಭರತ ಭೂಮಾತೆಯ ಶಿರದಲ್ಲಿ ಕಪ್ಪುಗಟ್ಟಿದ ರಕ್ತದ ಕಣಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳಿ ಕೃಷ್ಣ. ಆದ್ದರಿಂದ ನೀನು ನಮ್ಮ ಕಡೆ ಸಂಧಾನೆಯಾಗಿ ಹೋಗಿ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಗಳಿಗೆ ಪ್ರಯತ್ನ ಮಾಡಿಕೊಂಡು ಬಾ ಮುಕುಂದ. ಧರ್ಮಾನಂದನ, ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಪವಿತ್ರವಾಗಬಾರದೆಂಬ ಪವಿತ್ರ ಬೋಧನೆ ಇದೆ. ಧರ್ಮಾನಂದನ, ನಿನ್ನ ಮನದ ಅಭಿಪ್ರಾಯವೇನೋ ನಿನಗೆ ಸಮ್ಮತವಾದರೂ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತವೇ ಕೃಷ್ಣ. ಮಂದಮತಿಯ ಕೌರವರನ್ನು ಸಂಧಿ ನಮಗೆ ಸಲ್ಲದು. ಮಂದಮತಿಯ ಕೌರವರನ್ನು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣ್ಯ ವಂದಿಸಬೇಡುವೆ ನಿನಗೆ. ತಂದೆ ಪಾಂಡು ಜನಕ ನಾಣ್ಯ ವಂದಿಸಬೇಡುವೆ ನಿನಗೆ. ಮಂದಮತಿಯ ಕೌರವ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿಯ ಹೇಳಿ ಕೃಷ್ಣ. ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಸ್ತಿಯ ಶ್ರಮವಹಿಸಿ ದುಡಿದಿಹನೆ. ಶ್ರಮವಹಿಸಿ ದುಡಿದಿಹನೆ. ತಪ್ಪಿದ ಕುರು ರಕ್ತಸರ ಧರ್ಮ ಕಥೆಗಳು. ತಪ್ಪಿದ ಕುರು ರಕ್ತಸರ ಧರ್ಮ ಕಥೆಗಳು. ಮಂದಮತಿಯ ಗೌರವ ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣ್ಯ ವಂದಿಸಬೇಡುವೆ ನಿನಗೆ. ತಂದೆ ಪಾಂಡು ಜನಕ ನಾಣ್ಯ ವಂದಿಸಬೇಡುವೆ ನಿನಗೆ. ಮಂದಮತಿಯ ಗೌರವ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಪರಮಾತ್ಮ ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಹೋಗಿದ್ರೆ ನಮ್ಮ ಗೋಡು ಧರ್ಮದ ಕಟ್ಟು ಬೃಹದಾಕಾರವಾದ ಕೋಟೆ ಅಂತ ಬೆಳೆಸಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಬಾತ್ರೂಮ್ ಎಂಬ ಭಾಷ ನಮ್ಮನ್ನು ಬಂಧಿಸಿದೆ. ಚಚ ಸುಡಬೇಕು ನಮ್ಮ ಹೇಳಿ ಜನ್ಮವನ್ನು. ಓ ಭೀಮಸೇನ, ನೀನು ಸಹ ಸಂಧಿಗೆ ಸಮ್ಮತಿಸುತ್ತಾಯಿತು. ಇನ್ನು ಅರ್ಜುನ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುತ್ತಿರುವೆ. ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟದೈವಗಳಾದವು. ಅವುಗಳೆಲ್ಲವನ್ನು ತೊಲಗಿಸಿ ಮುಂಬರಣವೆಂದರೆ ಈ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೈ, ಧಿಕ್ಕಾರವಿರಲಿ ಕೃಷ್ಣ ಈ ನಮ್ಮ ಹೇಳಿದ ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತಾಯಿತು. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ಏಕಮ್ಮ ಕಿನ್ನಳಾಗಿರುವೆ. ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಸಮ್ಮತ ತಾನೆ?
ಅಣ್ಣ, ಮಡದಿಗಾದ ಅಪಮಾನದ ಕಡೆ ಲೇಷ ಮಾತ್ರವೂ ಗಮನ ಕೊಡದೆ ಬಾರಿ ಬಾರಿಗೂ ಸಂಧೆಯಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ನಾನು ಧರ್ಮ ಸಮ್ಮತವನ್ನು ಅದೇ ಹೇಳಲಣ್ಣ. ಜನಾರ್ದನ
ಮಿಂಚಿನ ವ್ಯಾಮೋಹವು ತಲೆಗೇರಿ ಧರ್ಮ ಪತ್ನಿಯನ್ನೇ ಪಣವಾಗಿಟ್ಟು ಸೋತ ಧರ್ಮಪ್ರಭು ಇವರ ಅಭಿಪ್ರಾಯ ಧರ್ಮ ಸಮ್ಮತ ಹಾಗೂ ಈ ಲೋಕ ಸಮ್ಮತ. ಓಹೋ, ಭೀಮಸೇನ ಭಂಡಿ ಭಂಡಿ ಅನ್ನವನ್ನು ತಿನ್ನುತ್ತಿದ್ದ ಭಂಡಬಕನನ್ನು ಕೊಂದ ಈ ಮಹಾಧೋರ್ದಂಡ ನಿಮಗೇಕೆ ಬೇಕು? ಈ ಗದಾದಂಡವನ್ನು ಬಿಸಾಡಿ ಕೈಯಲ್ಲಿ ಸಾಟ ನಡೆದುಕೊಳ್ಳಿ. ಅರ್ಜುನ, ಪಾರ್ಥ, ಫಲ್ಗುಣ, ಕಿರೀಟಿ, ಶ್ವೇತವಾಹನ, ಧನುಂಜಯ, ಭೀಮಸೇನ ಈ ದಶನಾಮಧ್ಯೇಯ ನಿಮಗೇಕೆ ಬೇಕು? ಈ ಗಾಂಡಿವ್ಯವನ್ನು ಬಿಸಾಡಿ ಕೈಗೆ ಈ ಕೈಗೆ ಬಳೆಯನ್ನು ತಟ್ಟಿಕೊಳ್ಳಿ. ಅಣ್ಣ ಅಣ್ಣ, ಇವರಾರು ನನ್ನ ಪತಿಗಳಲ್ಲಣ್ಣ, ಇವರಾರು ನನ್ನ ಪತಿಗಳಲ್ಲ ಅಣ್ಣ. ಇವರೆಲ್ಲರೂ ಈ ಪಾಂಚಾಲ್ಯ ಪಾಲಿನ ಮೃತ್ಯು ಸ್ವರೂಪಿಗಳಣ್ಣ. ನನ್ನ ಪ್ರತಿಜ್ಞೆಯು ನೆರವೇರಬೇಕಾದರೆ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಗೆ ಆಹುತಿಯಾಗುವೆನಣ್ಣ. ಅಗ್ನಿಗೆ ಆಹುತಿಯಾಗುವೆ ಪರಮಾತ್ಮ. ಓಹೋ, ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈ ನನ್ನ ತಂಗಿ ದ್ರೌಪದಿಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ ಕೃಷ್ಣ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯವು ಹೀಗಾಯ್ತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದನ್ನು ನೀನು ಕೇಳಿದೆಯಲ್ಲ? ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದಾಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿದೆಯಾ? ಒಟ್ಟಿನಲ್ಲಿ ಸತ್ಯ ಆರ್ತನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯ ತಾನೇ? ಯಾಕೆ ಇನ್ನುಳಿದ 4 ಯುಗಳಿಗೆ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವುದೇ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಅಂದುಕುಳು ಸಭೆಯಲ್ಲಿ ಬಂದ ದುಶ್ಯಾಸನನ ಗುಂಡಿಗೆಯ ಬಿಸಿರಕ್ಕನೆ ಮಡದಿ ಪಾಂಚಾಲಿಯ ಬಿರುಮುಡಿಯ ಕೆಟ್ಟೋ ಎನಗದಾನಂದದಿ ಆ ದುರ್ಯೋಧನನ ತೊಡೆಯ ನುಡಿದಯೋ ನೀನನ್ನು ಗಂಡುಗಲಿ ಡಂಬದ ನುಡಿಯ ಕೃಷ್ಣ ನುಡಿದು ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಹಿಡಿಂಬ ಮನೋಹರ ಈ ನಿನ್ನ ಕಂಠದ ಕೊರಳಿರುವ ಬಿರುಬಿರಿ ಕಣ್ಣೀರು ಕರೆಯದಿರುವಲ್ಲದೆ ಈ ನಿನ್ನ ಕಣ್ಣೀರ ಬದಲಾಗಿ ಹಾಗೆ ಹೆಣ್ಣಿನ ಕಣ್ಣಲ್ಲಿ ಸತಸಾಸರ ಮಿಡಿ ಕಂಬನಿಯನ್ನೆತ್ತರಿಸಿದೆ. ಕಾಲನೇ ಕಾಳುವನಿಗೆ ಬೆಂಬಲವಾಗಿ ನಿಲ್ಲಲು ಕಾಲಕ್ಕೆ ಕೊಲು ಸಮುದ್ರವ ಸೆಳೆದು ತರುವೆನಾ? ದುಶ್ಯಾಸನ ದುಷ್ಟ ಕೀಟಗಳು ಬಾಯದ ದುಶ್ಯಾಸನ ಕುಡಿಗಟ್ಟಿ ಪಾದಕ್ಕೆ ದುರ್ಯೋಧನ ತ್ರಿಪದಸ್ಸೇ
ತಪ್ಪಿಸುವೆ ಈ ನಿನ್ನ ಬಿರುಕು. ಕನಕ ಮರ್ದನ ಏಳನ್ನ ಅಭಿಮತ ಬಲ್ಚೂನ್ ನದಿಯ ಕುಲ ಏಳಿನ ಚಳ ಕಂಡು ನಡೆ ಕಲಗಳನ್ನು ಕಡೆ ರಣಗಾತಿರಿಸಿಕೊಳ್ಳುವೆ. ಬಲ್ಚೂನ್ ನದಿಯ ಕುಲ ಏಳಿನ ಚಳ ಕಂಡು ನನಗೆ ಸಿದ್ಧ. ದಯವಿಟ್ಟು ಸಂಧಿಯನ್ನು ನಿರಾಕರಿಸಿಬಿಡು. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ವಿಷವು ಅಮೃತವಾದೀತೆ. ಮರೆತಿರೆ ಅದಕ್ಕೆ ದೇವ. ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನು ಉಂಟು ಮಾಡಿದ ಆ ಪಾಷಾಂಡರೊಡನೆ ನಮಗೆ ಸಂಧಿ. ವಾಸುದೇವ ನಾನೆಂದು ಗೈದ ರಣದು ತೋರುವೆ, ನಾನೆಂದು ಗೈದ ನಾನೆಂದು ಗೈದ ರಣದು ತೋರುವೆ, ನಾನೆಂದು ಗೈದ ಹರಗ ದೊರೆತ ಈ ಶರಣಿ ಕುರುಕುಲ ನೋಡಿ ನಾನೆಂದು ಗೈದ ನಾನೆಂದು ಗೈದ ಪಾಂಡವ ಕುಲ ಸತಿಯಂ ನಾವು ಏಳನ ಬೇಗ ಪಾಂಡವ ಕುಲ ಸತಿಯಂ ನಾವು ಏಳನ ಬೇಗ ಕುಲ ನಡೆಯಲ್ಲ ಅಲೆಯುವ ಕರ್ಣನ ಕೊಲ್ವೆ ನೆಂಗನತ ನಾನೆಂದು ಗಂಗನ ಹಣದು ತೋರುವೆ, ನಾನೆಂದು ಗೈದ ಇವರು ನಾವು ನಾರಿಯ ಪಂಚವಟಿ ಹಿಡಿದಲಾದೆವು. ಸಮರ ಇವರು ನಾವು ನಾರಿಯ ಪಂಚವಟಿ ಹಿಡಿದಲಾದೆವು. ಹಿರಿಯನೆಂದಣ್ಣನ ಮಾತಿಗೆ ನಾನೆಂದು ಗೈದ ಕಪಟ ಹಣದು ತೋರುವೆ, ನಾನೆಂದು ಗೈದ ಕಪಟ. ವಾಸುದೇವ, ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ತಾಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದು ತೀರಲೇಬೇಕು. ಧರ್ಮಾನಂದನ, ಪರಮಾತ್ಮ, ಭೀಮಾರ್ಜುನರು ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರೂ ಸಹ ಅಂತರಂಗದಲ್ಲಿ ಅವರ ಸೇಡಿನ ಜ್ವಾಲೆ ದಗದಗನೆ ಒತ್ತಿ ಉರಿಯುತ್ತದೆ. ಅದನ್ನು ದಮನ ಮಾಡಿಕೊಳ್ಳುವ ಶಕ್ತಿ ಅವರಿಗಿಲ್ಲದೆ ಈ ರೀತಿ ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಧರ್ಮನಂದನ, ಭಕ್ತರ ಪಡೆವ ಭಗವಂತನೇ, ಮುಕ್ತಿಯ ಕೊಡುವ ಪುರಹರಿಯೇ. ಭಕ್ತರ ಪಡೆವ ಭಗವಂತನೇ, ಮುಕ್ತಿಯ ಕೊಡುವ ಪುರಹರಿಯೇ. ಭಕ್ತರ ಪಡೆವ ಭಗವಂತನೇ, ಮುಕ್ತಿಯ ಕೊಡುವ ಪುರಹರಿಯೇ.
ಮೋಹನ ಸಂಜಯ ಚಾಣಾಕ್ಷ ಮನ ಮೋಹನ ಕರುಣೆ ಗುಣಶೀಲ ತವ ಮೋಹನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ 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 ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ. ನಮ್ಮ ಸಮಸ್ತ ವಿಚಾರವನ್ನು ಅರಿತಾ ಪ್ರಭು ನೀನು. ನಿಮ್ಮ ಚಿತ್ತ ಬಂದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಸಂಧಿಯ ಪ್ರಯತ್ನ ನಡೆಯಲೇಬೇಕು. ಭೀಮಾರ್ಜುನರ ಕೋಪಾಗ್ನಿ ಜ್ವಾಲೆಯು ಆರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆಯು ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಅದಕ್ಕಾಗಿಯೇ ನಾಳಿನ ಕುರುಸಭೆ. ಆಗಲಿ ಮುಕುಂದ. ಅಣ್ಣ, ಧರ್ಮಜನ ಮಾತಿನಂತೆ ಸಂಧಿಯನ್ನು ಮಾಡಿಕೊಂಡು ಬರಬೇಡವೆಂದು ಕೈ ಜೋಡಿಸಿ ಬೇಡಿಕೊಳ್ಳೋಣ. ಕೈ ಜೋಡಿಸಿ ಬೇಡಿಕೊಳ್ಳೋಣ. ಶಾಂತಿಯ ತಾಳೆ ಸಭೆಯೇ ನಿನ್ನಯ ಮನಕ್ಕೆ ಪಡೆದಿರುವೆ. ಸಹೋದರಿ, ಶಾಂತಿಯ ತಾಳೆ ಸಭೆಯೇ ನಿನ್ನಯ ಮನಕ್ಕೆ ಪಡೆದಿರುವೆ. ಯಾಕುಲ ಮಡಲೆ ಹೃದಯದಲ್ಲಿ ಕೌರವರ
ದುರ್ಯೋಧನನ್ನು ಕೆರಳಿಸಿ ಯುದ್ಧವನ್ನು ಸಿದ್ಧಪಡಿಸಿಕೊಂಡುವೆನು. ನೀನು ನಿಶ್ಚಯದಿಂದರು ಸಹೋದರಿ. ಆಗಲಿ ಅಣ್ಣ. ಸೌಬಲ ರಾಜ ಶಕುನಿ, ಸೌಬಲ ರಾಜ ಶಕುನಿ, ನಿನ್ನ ಪ್ರತಿಧ್ವನಿಯನ್ನು ಮರೆತೆಯ? ನಿನ್ನ ಹನ್ನದಾತರು ಹರಸು ಪಕ್ಷಗಳು ಹಾರು ನಮ್ಮನ್ನು ಅನ್ನಕ್ಕಾಗಿ ಅಂಗೈ ಚಾಚೋಟಿ ಮಾಡಿದ ಆ ದುಷ್ಟ ದುರ್ಯೋಧನವನ್ನು ದುಷ್ಟೆನ್ನವನ್ನು ಹೊಂಡು ಸುಖದ ಸುಪ್ಪತ್ತಿಗೆ ಮೇಲೆ ಮಲಗುತ್ತಿರುವ ಶಕುನಿ. ಏನಾಯ್ತು ನಿನ್ನ ದ್ವೇಷ? ಏನಾಯ್ತು ನಿನ್ನ ಕ್ರೋಧ? ನಮ್ಮನ್ನು, ನಮ್ಮ ಜನ್ಮದಾತನನ್ನು, ನನ್ನ 99 ಮಂದಿ ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ನನ್ನ ಗುಂಡಿಗೆಯು ನಡುಗಲಾರಂಭಿಸಿರುವುದು, ನನ್ನ ಕೈ ತೋರುಗಳು ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು, ಬೆಂಕಿಯ ಜ್ವಾಲೆಯಂತೆ ದಗದಗನೆ ದಗದಗನೆ ಹೊತ್ತಿ ಉರಿಯುತ್ತಿರುವುದು. ದಗದಗ ದಗದಗನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ. ದಗದಗನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರ. ಹರಡಿದ ದಾಹವು ಎಲ್ಲೆಲ್ಲ ಉಳಿಯುವುದುಂಟೆ ಕುರುವಂಶಗಳು. ಹರಡಿದ ದಾಹವು ಎಲ್ಲೆಲ್ಲ ಉಳಿಯುವುದುಂಟೆ ಕುರುವಂಶಗಳು. ದಗದಗ ದಗದಗ ದಗದಗನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳೆ. ಸೋಲಿಸಿ ನಮ್ಮನ ಗುರುಪದಿ ತಂದನು ಅಷ್ಟಿನ ಬದೆಯ ಸೆರೆಯೊಳಗಿಟ್ಟನ. ಸೋಲಿಸಿ ನಮ್ಮನ ಗುರುಪದಿ ತಂದನು ಅಷ್ಟಿನ ಬದೆಯ ಸೆರೆಯೊಳಗಿ ಅಣ್ಣದ ಬಂದಿರು ನೂರರು ನಾವು. ಅಣ್ಣದ ಬಂದಿರು ನೂರರು ನಾವು, ನಮ್ಮ ಬದಗಿರುವುದು ಶರ್ಮನ ಸಾವು. ಅಣ್ಣದ ಮಂದಿರು ನೂರರು ನಾವು, ನಮ್ಮ ಬದಗಿರುವುದು ಶರ್ಮನ ಸಾವು. ದಗದಗ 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 ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರು ಲೋಕಕರಾಳೆ. ನೂರರಲ್ಲೊಬ್ಬ ಉಳಿದಿಗಲೀಗ ತೀರಿಸಲಂತೆ ಸಾಲವ ಬೇಗ. ನೂರರಲ್ಲೊಬ್ಬ ಉಳಿದಿಗಲೀಗ ತೀರಿಸಲಂತೆ ಸಾಲವ ಬೇಗ. ಎಮ್ಮರವಾಗಿದೆ ಎಣ್ಣೆ ಸೇಡು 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 ಸೇಡು. ಎಮ್ಮರವಾಗಿದೆ ಎಣ್ಣೆ ಸೇಡು, ಸ್ವಶಾಲಗೊಳಿಸಿದ ಕೌರವ ನಾಡು. ಎಮ್ಮರವಾಗಿದೆ ಎಣ್ಣೆ ಸೇಡು, ಸ್ವಶಾಲಗೊಳಿಸಿದ ಕೌರವ ನಾಡು. ದಗದಗ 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 ನೆತ್ತಿದ ದೇಶ ಜ್ವಾಲೆ ದಹಿಸುತ್ತಿರು ಲೋಕಕರಾಳೆ. ದಗದಗ ದುರ್ಯೋಧನ, ನೀನು ನಮ್ಮೆಲ್ಲರಿಗೂ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲೆ ನೀರು. ಇಡೀ ಅನ್ನದಿಂದ ಒಳಲೆ ನೀರಿನಿಂದ ನಮ್ಮ ಮಗಳ ಹಸಿವು ನೀಗುತ್ತಿರಲಿಲ್ಲ ದುರ್ಯೋಧನ, ನೀಗುತ್ತಿರಲಿಲ್ಲ. ನನ್ನ ಸಹೋದರೆಲ್ಲರೂ ಸೇರಿ ನಿನ್ನ ಮೇಲಿನ ಛಲವನ್ನು ತೀರಿಸಲೆಂದೇ ಅವರು
ತಿನ್ನಬೇಕಾದ ಕೂಳನ್ನು ನನ್ನಮ್ಮರಿಗೆ ಬಡಿಸಿ ಅವರೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ದುರ್ಯೋಧನ ಅಂದಿನ ನನ್ನ ಈ ಸ್ಥಿತಿ ಪಡಲದಿಂದ ದಾರುಣ್ಯ ದೃಷ್ಟಿಯು ನನ್ನ ಈ ಸ್ಥಿತಿ ಪಟಲದಿಂದ ಉಳಿದು ನೊಂದು ಬೆಂದು ವಿಷವಾಗಿರುವ ಈ ನನ್ನ ದೇಹವನ್ನು ಹಣು ಹಣುವಾಗಿ ಚಿತ್ರವಾಗಿ ಧರಿಸಿ ನೋಡಿದರು ಸೇಡಿಗೆ ಸೇಡು ರಕ್ತಕ್ಕೆ ರಕ್ತ ಪ್ರತಿಕಾರಕ್ಕೆ ಪ್ರತಿಕಾರ ಎಂಬ ವಾಕ್ಯಗಳ ಹೊರತು ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲುಳಿದಿಲ್ಲ ಶ್ರೀಯೋಧನ, ನನ್ನಲ್ಲುಳಿದಿಲ್ಲ. ಅಂದಿನಿಂದ ನನ್ನ ಈ ಸಹೃದಯ ಹಿಂದೆ ಕಠೋರವಾಗಿರುವುದು ಹಸಿವಿನಿಂದ ಸೆಳೆದು ನಿಂತ ಕಾಳ ಸರ್ಪವಾಗಿದ್ದೇನೆ, ಕಾಳ ಸರ್ಪವಾಗಿದ್ದೇನೆ. ಹೊಳಬೇಡಿ ಹೊಳಬೇಡಿ ಹಲೋ ಹೊಳಬೇಡಿ ಅಣ್ಣಾದ ಭಾಗ್ಯ ಅಣ್ಣ ಹೊಳಬೇಡಿ ಅಣ್ಣಾದ ದುರ್ಯೋಧನ ನೀನು ಸತ್ತ ಸೇರುವ ನರಕದ ಹಿಂಸೆಗಿಂತಲೂ ಈ ಶಂಕರನಿಂದ ಅತಿ ಭಯಾನಕ ಎನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ಜಯಿಸುತ್ತ ನಿನಗಾಗಿ ಒಂದು ದೊಡ್ಡ ನಿಟ್ಟಿಸಿರು ಬಿಡಲಿಲ್ಲ ಅಂತ ಮಾಡಿ ಇಡಿಸುವೆ ನಿನಗೆ ನರಕದ ಮಾರ್ಗವನ್ನೇ ತೋರಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ಸಾರ್ವಭೌಮ ನಿನಗಲ್ಲವಯ್ಯ, ನಿನ್ನ ಶತ್ರುಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು. ಅದಕ್ಕೇಕೆ ಈ ಕೆಂಡದಂತಹ ಕೋಪ? ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ? ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕೆ ಹೊರಡರೆಂದು ದೂತನು ಈ ದಿನ ಸುದ್ದಿ ಸಮಾಚಾರ ತಂದನಲ್ಲವೇ ಗೌರವೇಶ್ವರ? ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ. ಈ ದುರ್ಯೋಧನನು ಅಸಹಾಯ ಸೂರನು. ನನ್ನೆರಡು ತೋಳ್ಬಲಗಳಿಂದ ಇಡೀ ಆ ಪಾಂಡವರ ಸೈನ್ಯವನ್ನೇ ನಾಶ ಮಾಡಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸ್ವಯುಕ್ತ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ನಾನು ನಿನ್ನ ಮೇಲಿನ ಅಭಿಮಾನದಿಂದ ಅವನ ಮಾತನ್ನು ನಿರಾಕರಿಸಿ ಬಿಟ್ಟೆನು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ನಿನಗೆ ಪರಿಗ್ರಹ ಬಿಡು ಗೌರವೇಶ್ವರ.
ಶಾಂತಿ ಸಂಧಾನವನ್ನು ನಡೆಸುವಂತೆ ಅಗ್ರಜ, ಶಾಂತಿ ಸಂಧಾನ. ಏನು ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ? ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಆ ದರ್ಪಿತ ಗೋಪಾಲನ ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ, ನಿರೀಕ್ಷಿಸುವುದಿಲ್ಲ. ಗಜಾನ್ವಿತಕ್ಕೆ ಗಗನಂಧರನು ವಿದುರನಂ ಸಂದಿದೆ ಘನಕುಟೀರಕ ಪೋಗರ್ತನ. ಘನಕುಟೀರಕ ಪೋಗರ್ತನ ಸೈಸಲಸದಳು ನನಗೆ ಅಗ್ರಜ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವರಂತೆ. ಎಷ್ಟೊಂದು ಅವಹೇಳನ ಅಗ್ರಜ, ಎಷ್ಟೊಂದು ಅವಹೇಳನ. ಇದು ಅವಹೇಳನನು ಅಲ್ಲ ಪ್ರಿಯ ಸಹೋದರ. ಆ ಯದುಪತಿಯು ಭಕ್ತರ ಪರಾಧೀನನು. ಅದರಲ್ಲೂ ವಿದುರನಂತ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಆಸ್ಥಾನಕ್ಕೆ ಬಂದೇ ಬರುವವನು. ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಆರು ರಾಯವಾರಿಯಾಗಿ ಬಂದವನು ರಾಜ ಮರ್ಯಾದೆಯನ್ನು ತಿರಸ್ಕರಿಸುವುದು ಅಪಮಾನಕರ. ಕುಲಚ್ಛಲವೆಂಬ ಗದಡಿದ ಪಂಥ ಆ ಬಂಡ ಭೀಮನ ಗುಂಡಿಗೆಯನ್ನು ಸೀಳೆ ಬಿಸಿ ರಕ್ತಪಾನ ಮಾಡುವ ತನಕ ನನಗೆ ಶಾಂತಿ ಇಲ್ಲ, ಶಾಂತಿ ಇಲ್ಲ. ಹೀಗಿರುವಾಗ ಸತ್ಕಾರವಂತೆ ಸತ್ಕಾರ ಒಪ್ಪಲು ಒಪ್ಪಲು ನನಗೆ ಒಪ್ಪಲು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ನಾಶವಾಗುವ ಕಾಲವು ಬಂದಿದೆ ನಮಗೆ. ಗುರುಕುಲವೇ ನಾಶವಾಗುವ ಕಾಲವು ಬಂದಿದೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕುಟುಂಬದವರ ಮೂಲವನ್ನು ಸಹೋದರ, ಮುರಾರಿ ಕೃಷ್ಣನ ಕುಟುಂಬದವರ ಮೂಲವನ್ನು ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಒಳ್ಳೆ ದಾಹ ಎಲ್ಲರೂ ಬರುವವರೆಗೆ ಸಹೋದರ, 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 ನೋಡಿದೆಯ ಮಾವ, ಮದಗಜಗಳೆಷ್ಟಿದ್ದರು ಈ ಸಿಂಹಕ್ಕೆ ಸಾಟಿಯಾಗಬಲ್ಲವೇ? ಅಭಿಮಾನಿಶಾಲಿಯಾದ ಈ ನನ್ನ ತಮ್ಮನ ಕೋಪವನ್ನು ಶಮನ ಮಾಡಲು ನನಗೂ ಒಂದೊಂದು ಸಾರಿ ದುಸ್ಸಾಹಸ ಎನಿಸುವುದು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಯೋಧವೇ ಸಿದ್ಧವೆಂದು ಪ್ರತಿಭಟಿಸಲೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಮತ್ತೆ ಆಗಿದ್ದ ಪಕ್ಷದಲ್ಲಿ ರಾಜಾದಿರಾಜ ರಾಜ ಮಾರ್ಥಾಂಡ ಈ ಕೌರವೇಶ್ವರನ ವೈಭವನ ದೃಢೀಕರಿಸಿ ಕೇವಲ ದಾಸಿಪುತ್ರನ ಮುರುಕು ಬಿಜಾಪುಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾಗದಂತ ಅಪಮಾನ, ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ಈ ಅಪಮಾನವನ್ನು ನೀನು ಹೇಗೆ ಸಹಿಸುವೆ ಕೌರವೇಶ್ವರ? ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಮಾವ, ಕೃಷ್ಣನಲ್ಲಿ ನಿನಗೆ ಅಷ್ಟೊಂದು ದ್ವೇಷವೇಕೆ? ಕೃಷ್ಣನು ಭರತ ವಂಶದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡದಂದೇ ಅವತರಿಸಿರುವನು. ಯಾರು ಈತನೇ ಭಗವಂತನೆಂದು ಪೂಜಿಸುವರೋ ಅವರನ್ನು ಧ್ವಂಸ ಮಾಡಿದವರು. ಅಂತವನಿಗೆ ಮನ್ನಣೆ ಕೌರವೇಶ್ವರ. ಮಾವ, ಹಾಗಾದರೆ
ನನ್ನನ್ನು ದ್ವಾರಕೆಗೆ ಕೇಳಿಸಿದ್ದಾದರೂ ಏಕೆ ಮಾವ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಯೋಧದ ಸಹಾಯವನ್ನು ಬೇಡುವುದು ಚಕ್ರೇಶ್ವರನಾದ ನನಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಮಾವ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಅಲ್ಲನ್ನು ಹೆತ್ತ ಬಳಿಕ ಅದರೊಡನೆ ಸರಸ ಮಾಡಬಹುದಲ್ಲವೇ? ನಿಜ ಮಾವ, ನಿಜ. ಆ ಕೃಷ್ಣನಿಗಿಂತ ಅವನ ವಿಜಯೋನ್ಮತಿ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕತೆ ಆಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದ ನಾಶ ಮಾಡುವ ಸುಯೋಗವು ಈಗ ನಿನ್ನ ಬದಗಿರುವುದು. ಕೃಷ್ಣನೇನಾದರೂ ಸೈನ್ಯ ಸಮೇತವಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ, ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಯಿತು. ಆದರೆ ಆ ಉಭಯ ಸಂಕಟದಿಂದ ಅರ್ಜುನ ನಿನ್ನನ್ನು ಪಾರು ಮಾಡಿದನು ಕೌರವೇಶ್ವರ. ಮಾವ, ಆ ಕೃಷ್ಣನ ಮೇಲಿನ ದ್ವೇಷದಿಂದ ಪಾಪ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರು ಆ ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆ ಮಾವ? ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು ಇರಬಹುದು. ಒಂದು ವೇಳೆ ಆ ಪಾಂಡವರಿಗೆ ನೀನು ಆಶ್ರಯವನ್ನು ಕೊಟ್ಟಿದ್ದೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ. ಅಲ್ಲವಯ್ಯ, ಪಗಡೆ ಹಾಡದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಅವರಕ್ಕೂ ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯನ್ನು ಭಿಕ್ಷುಕರ ಯಾಚನಾಂಜಲಿ ಇಡುವುದು ನಿನಗೆ ಉಚಿತವಲ್ಲ. ಒಂದು ವೇಳೆ ಆ ಪಾಂಡವರು ರಾಜ್ಯಕ್ಕೆ ಹಂಬಲಿಸಿದ್ದೇ ಆದರೆ ರಣಕ್ಷೇತ್ರದಲ್ಲಿ ಸೆಳೆಸಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಯಾಕೆ ಈ ದೈನ್ಯ ವೃತ್ತಿ? ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜ. ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗದು. ಅಷ್ಟು ಮಾತ್ರ ಅಲ್ಲ ಕೌರವೇಶ್ವರ, ಬಾರಿ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶದ ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಏನು ಮಾವ ನಿನ್ನ ಸಲಹೆ? ಈಗ ಬೇಡ, ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಈಗ ನಿನಗೆ ಸಭೆಗೆ ವೇಳೆ ಇದು, ನೀನು ನಡೆ ಕೌರವೇಶ್ವರ. ಮಾವ, ಈ ನಿನ್ನ ಕೃತ್ರಿಮೆ ಮಳೆಗೆ ಸಿಕ್ಕಿ ಇಡೀ ಕುರುಕುಲ ಸಾಮ್ರಾಜ್ಯವೇ ರಕ್ತದ ಮಡುವಿನಲ್ಲಿ ಕೊಚ್ಚಿವಾದರೂ ಸರಿ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ಕೌರವೇಶ್ವರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನಾನು ಯಾದವ ಸೈನ್ಯ ಧ್ವಂಸ ಮಾಡಿ ಬಿಡುವೆ ಆ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮನನ್ನು ಕೀಳಲೆಂದು ಎನ್ನ ಹಂಗಲು ಹಾರಿಸಲೆಂದು ಮಿತ್ರ ಕರ್ಣನು. ಭೀಮನನ್ನು ಕೀಳಲೆಂದು ಎನ್ನ ಹಂಗಲು ಭಾರತನ ಶಿರ ಹಾರಿಸಲೆಂದು ಮಿತ್ರ ಕರ್ಣನು. ಧರ್ಮಕ್ಷೇತ್ರ ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಸೈನ್ಯವಾದಿ ಮಹಾರಥಿಗಳು ದಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಸೈನ್ಯ ಶಕುನಿ ಸೈನ್ಯವಾದಿ ಮಹಾರಥಿಗಳು.
ಕುರುಕುಲದ ರಣಕಲೆ ನಡೆ ಈ ನಾಲ್ಕು ಎರಡ ರಂಗದಲ್ಲಿ ಬರಬರೆ. ಅಧಿಕಾರ ಅಧಿಕಾರ ಇನ್ನೆಷ್ಟು ದಿನ ತಾನೇ ಇರೋದು ನಿನ್ನ ಈ ಅಧಿಕಾರ? ಅಧಿಕಾರ ಅಧಿಕಾರ ಬಲದಿಂದ ಕೊಟ್ಟಿದ್ದರೆ ಇವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಇಚ್ಛ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಅಭಿ ನಾನು ನೋಡುವೆ. ಅಧಿಕಾರ ಅಧಿಕಾರ ಬಲದಿಂದ ಕೊಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಇಚ್ಛ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಅಭಿ ನಾನು ನೋಡುವೆ. ಅತಿಯಾದ ತುಂಬಿಹದು ನಿನ್ನ ಮನದಲ್ಲಿ ನಿನ್ನ ದರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ ನಿನ್ನ ಕೊಲವಾಳ ಸಂಚು ಇದೆ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ ನಿನ್ನ ಕೊಲವಾಳ ಸಂಚು ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ. ಸರಿಯಾಳ ಆಸೆ ಇದೆ ನಿನ್ನ ಮನದಲ್ಲಿ ಸರಿಯಾಳ ಆಸೆ ಇದೆ ನಿನ್ನ ಮನದಲ್ಲಿ ನಿನ್ನ ಕೊಲಮಾಡ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ ಆ ಬ್ರಹ್ಮನ ತಪ್ಪ ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಕೊಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಇಚ್ಛ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಪಾಪಿ ನಾನು ನೋಡುವೆ. ವೀರಧನಸ್ಸು ಹಿಡಿದು ನಿಂತ ವೀರ ಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಅಯ್ಯೋ ಪಾಪ ವೀರಧನಸ್ಸು ಹಿಡಿದು ನಿಂತ ವೀರ ಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಸಿಡಿದದ್ದು ನಿಲ್ಲುವನು ಭೀಮಸೇನನು ಸಿಡಿದದ್ದು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ಬಿಂದ ಕೊಟ್ಟಿ ಕಡುವನು. ತನ್ನ ಗದೆಯಿಂದ ನಿನ್ನ ದೊರೆಯ ಕೊಟ್ಟಿ ಕಡುವನು. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ. ನಿನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ ಆ ಬ್ರಹ್ಮನ ತಪ್ಪ ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಬಲದಿಂದ ಕೊಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಇಚ್ಛ ನಾನು ನೋಡುವೆ ಅಭಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ. ಹೋಗು ನಿನ್ನ ಹೆಂಡತಿಯಾದ ಭಾನುಮತಿಯ ಕಂಚಕದಲ್ಲಿ ಆದರೂ ಸೇರು ಭಾಸ್ಕರನ ಕಿರಣದಲ್ಲಿ ಲೀನನಾಗು. ನಾನು ಮಾತ್ರ ನಿನ್ನನ್ನು ಬಿಡುವುದಿಲ್ಲವೋ. ಕುರುವಂಶದ ಕೃಷ್ಣ ಭರತ ವಂಶದ ಭ್ರಷ್ಟ ದಾಪುರೇಗದ ದೃಷ್ಟ. ಇದು ಗಾಂಧಾರ ಪಿಂಡ ಸುಯೋಧನ ಇದು ಗಾಂಧಾರ ಪಿಂಡ. ನಿನ್ನಂತೆ ಒಂದೇ ಪಿಂಡವನ್ನು ನೂರಾಗಿ ಹಂಚಿಕೊಂಡು ಹುಟ್ಟಿದಾಗಲೇ ಕಚ್ಚಾಡಿ ಬೆಳೆದ ನಿಷ್ಕೃಷ್ಟ ವಂಶವಲ್ಲ ಇದು. ನನ್ನ ಗರ್ವ ಸಂಜಾತನ ಆಜ್ಞೆ ಪ್ರಜಾಪಾಲನ ಪ್ರತಿಜ್ಞೆ ನನ್ನ ಸಹೋದರ ಕೊನೆಜ್ಞೆ. ಶಕುನಿ ಎಂಬ ಮೂರಕ್ಷದ ಅರ್ಥವನ್ನೇನಾದರೂ ಬಲ್ಲೆಯನ್ನು ಮರಳೆ. ಶಾ ಎಂದರೆ ಶಕ್ತಿ ಪ್ರದರ್ಶನದಿಂದ, ಕು ಎಂದರೆ ಕುರುವಂಶವನ್ನೇ, ನೀ ಎಂದರೆ ನಿಮ್ಮವರಿಂದಲೇ ನಿರ್ನಾಮ ಮಾಡುವನೇ ಈ ಶೌಬಲ ರಾಜ ಶಕುನಿ. ಆಗ ಈ ಶಕುನಿಗೆ ಆನಂದ ಪರಮಾನಂದ.
ಸಂಗ್ರಾಮ ಈ ಗುರುಕುಲ ವಂಶವೇ ನಿರ್ನಾಮ. ಕುರುಕ್ಷೇತ್ರವೇ ಸಂಗ್ರಾಮ ಈ ಗುರುಕುಲ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಸೇಡಿನ ಸರ್ಪದ ಎಡೆ ನುಗ್ಗಿ ಸರಸವನಾಡಲು ಬಯಸುವಿರ. ಸೇಡಿನ ಸರ್ಪದ ಎಡೆ ನುಗ್ಗಿ ಸರಸವನಾಡಲು ಬಯಸುವಿರ. ನಿನ್ನ ವಿನಾಶಕ್ಕೆ ನಾಂದಿಯ ಹಾಡೆ ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನವನ್ನು ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕೃಷ್ಣ ಮುರಹರಿ ಮಧುಸೂದನ ಕೃಷ್ಣ ಪ್ರಭೋ ಪರಮಾತ್ಮ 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 ನಾನು ಮಾಡಿದ ಕಾರ್ಯವು ಬಹಳ ವಿಶೇಷವಾಗಿರುವುದು. ಶ್ರೀಕೃಷ್ಣ ಪರಮಾತ್ಮನ ಅಭಯಾಸ್ತವು ನನ್ನ ತಲೆಯ ಮೇಲೆ ಎಂದಿಗೆ ನೀಡುವನು. ಸಕಲ ಜೀವರಾಶಿಗೂ ಕರ್ತನು, ಸಕಲ ಲೋಕಕ್ಕೂ ಆಧಾರನೂ ಆದ ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸಿ ಬಳಲಿರುವರು. ಸಹಸ್ರ ವರ್ಷಗಳ ಕಾಲ ಜಡನ ಶಿಲೆಯಾಗಿ ಬಿದ್ದಿದ್ದ ಅಹಲ್ಯೆಯ ಪಾಪವು ಯಾರ ಪಾದ ಸ್ಪರ್ಶದಿಂದ ಪಾಪ ವಿಮೋಚನೆ ಆಯಿತು. ಅಂತಹ ಮಹಿಮಾಮೂರ್ತಿಯು ಆ ದುರ್ಯೋಧನಗಳಿಗೆ ತೆರಳುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳದಿರುವನೇ. ಪರಮಾತ್ಮ, ನಿನ್ನನ್ನು ಅರಿತು ಮಂಗಳಕರವಾದ ಸಿದ್ಧಿಯನ್ನು ಪಡೆಯುವವರೆಗೂ ನಾನು ಈ ಕ್ಷೀರದಿಂದಲೇ ಜೀವಿಸುವೆನು. ಪರಮಾತ್ಮ, ಇದಕ್ಕೆ ನಿಮಗೆ ಅರ್ಪಿತವಾಗಲಿ ದೇವಾ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ. ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ, ಭಕ್ತನ ಮೊರೆಯಾಲಿಸಿ ಶೌರಿ.
ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜ ಮಾಲ ರುಕ್ಮಿಣಿ ಲೋಲ ವಾರಿಜ ಮಾಲ ವರಗುಣಶೀಲ ವಸುದೇವ ಭಾರ ವರಗುಣಶೀಲ ವಸುದೇವ ಭಾರ ವರ್ಣಿಸಲಹುದೇ ವರ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಪ್ರಭೋ ವರ್ಣಿಸಲಹುದೇ ನಿನ್ನಯ ಲೀಲಾ ವರ್ಣಿಸಲಹುದೇ ನಿನ್ನಯ ಲೀಲಾ ವರ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರ ನೀರಜಲೋಚನ ದರುಶನ ತಾರ ಮೊರೆ ಕೇಳಿ ನೀ ಬಾರಯ್ಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ ಕೃಷ್ಣ ಕುಶಲವೇ ಭಕ್ತ ಶಿರೋಮಣಿ ವಿದುರ ಕುಶಲವೇ? ಪರಮಾತ್ಮ ಬಂದೆಯಾ ತಂದೆ ಪರಮಾತ್ಮ ವಿದುರ ಇದನ್ನು ತೆಗೆದು ಬಿಡು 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 ಇದನ್ನು ಎತ್ತು ಬಿಡೋಣ ಇರ್ಲಿ ಪರಮಾತ್ಮ ವಿದುರ ಪ್ರಥಮ ವಂದನವಯ್ಯ ಪರಮ ಪುರುಷ ದಶವಂದನವಯ್ಯ ದಶರಥ ರಾಮನ ಮೋಲ್ಯ ಶತವಂದನವಯ್ಯ ಶತಪದ್ಮಧಳ ನೇತ್ರ ಕೃಷ್ಣ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಗೋವಿದರ ರಸ ಕೃಷ್ಣ ಮುಕ್ಕೋಟಿ ವಂದನವಯ್ಯ
ಮುಚ್ಚುಕುಂದ ವರದ ಕೃಷ್ಣ ಅಚ್ಯುತ ಅನಂತ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಃ ಪರಮಾತ್ಮ ಇದರ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಹರಿಸಿಯ ಅಂಧಕಾರ ಮನದಿ ಹರಿಸಿಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ಬಾಲಕಡಲಳು ನೀಲೆಯಿಂದಾಡಿದ ಲೋಲಲೋಚನತೆ ಬಂದೆಯ ತಂದೆ ಬಾಲಕಡಲಳು ನೀಲೆಯಿಂದಾಡಿದ ಲೋಲಲೋಚನತೆ ಬಂದೆಯ ತಂದೆ ಕಡುಶಿಲೆಯಾದ ಜಡನ ಕಡಿದು ಅರಿಗೆ ಅಮ್ಮ ಕಡುಶಿಲೆಯಾದ ಜಡನ ಕಡಿದು ಅರಿಗೆ ಕಡುಶಿಲೆಯಾದ ಜಡನ ಕಡಿದು ಅರಿಗೆ ಭವ್ಯ ಮೂರ್ತಿಯ ಮಾಡಿದೆಯ ಭವ್ಯ ಮೂರ್ತಿಯ ಮಾಡಿದೆಯ ಸರಳನ ಮೊರೆ ಕೇಳಿ ತುರುಳಗಿರಣ್ಯನ ತರುಳನು ಪೊರಳಲಿ ಧರಿಸಿದೆಯ ಸರಳನ ಮೊರೆ ಕೇಳಿ ತುರುಳಗಿರಣ್ಯನ ತರುಳನು ಪೊರಳಲಿ ಧರಿಸಿದೆಯ ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರಿಯ ಸರಿಯನ್ನು ಬಿಡಿಸಿದೆಯ ಕರಿಯ ಮೊರೆ ಕೇಳಿ ಹರಿಯ ತಾ ಬಂದು ಮಕರಿಯ ಸರಿಯನ್ನು ಬಿಡಿಸಿದೆಯ ಹರಿಯನಂತ ಗುಣರೂಪನೇ ನಿನ್ನ ಹರಿಯನಂತ ಗುಣರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ಇದರ ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೆಯಾ ತಂದೆ ಈ ನಿಮ್ಮ ದರ್ಶನದಿಂದ ಈ ನನ್ನ ಜೀವನವು ಪಾವನವಾಯಿತು ದೇವ ಈ ನನ್ನ ಕುಟೀರವು ಪಾವನವಾಯಿತು ದೇವ ಪರಮಾತ್ಮ ಇದರ ಪರಮಾತ್ಮ ಏಕಿಂತು ವಿದುರ ವಿಚಾರ ಬಿಡದಿ ಮನದಿ ಬಲು ಸಡಗರದಿ ಏಕಿಂತು ವಿದುರ ವಿಚಾರ ಬಿಡದಿ ಮನದಿ ಬಲು ಸಡಗರದಿ ಪರಮ ಭಕ್ತಿ ಸದೈರಲು ಏತಕ್ಕೆ ಬಯಲು ಭ್ರಾಂತಿ ಬಯಲು ಮುಗೇಕೆ ಪರಮ ಭಕ್ತಿ ಸದೈರಲು ಏತಕ್ಕೆ ಬಯಲು ಭ್ರಾಂತಿ ಬಯಲು ಮುಗೇಕೆ ಭವಸಾಗರವಾದಾಟಿಸುವೆನು ನಾ ಭವಸಾಗರವಾದಾಟಿಸುವೆನು ಪರಮ ಭಾಗವತ ಭಕ್ತ ಶಿರೋಮಣಿ ಪರಮ ಭಾಗವತ ಭಕ್ತ
ವಿದುರ, ಪರಮಾತ್ಮ. ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಾಸದಿಂದ ಬಹಳ ದಣಿದು ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡುವಿದುರ. ಪರಮಾತ್ಮ, ಸಕಲ ಜೀವರಾಶಿಗಳಿಗೂ ಆಧಾರನಾಗಿ ಸಕಲ ಸಕಲ ಲೋಕವನ್ನು ಪರಿಪಾಲಿಸುತ್ತಿರುವ ತಮಗೆ ಈ ಅಣು ಸ್ವರೂಪಿಯಾದ ನಾನು ಏನನ್ನು ತಾನೇ ಕೊಡಬಲ್ಲೆನು ದೇವ? ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆದು ತಂದಿರುವುದು. ನೀನೇನು ಸಾಮಾನ್ಯನೇ ವಿದುರ. ಪರಮಾತ್ಮ, ವಿದುರ, ಪಡವಿಯೋಳ್ ಭಕ್ತ ಶಿರೋಮಣಿ ಪಡವಿಯೋಳ್ ಭಕ್ತ ಶಿರೋಮಣಿ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾಠದಿ ಚಿತ್ತವನೊಲಿಸಿದೆ. ಭಕ್ತಿಯ ಪಾಠದಿ ಚಿತ್ತವನೊಲಿಸಿದೆ. ಎತ್ತ ಹೋದರು ಮನ ಇತ್ತಲೆ ಬರ್ಬೋದು. ಎತ್ತ ಹೋದರು ಮನ ಇತ್ತಲೆ ಬರ್ಬೋದು. ಶಕ್ತನೆ ನೆನೆಸಿದ ವಿದುರ, ವಿದುರ, ವಿದುರ. ಶಕ್ತನೆಂದೆನಿಸಿದ ಮತ್ತ ಸುಯೋಧನ, ಶಕ್ತನೆಂದೆನಿಸಿದ ಮತ್ತ ಸುಯೋಧನ, ಭಕ್ತನೆ ನಿನಗಿಂತ ಕೂತು ಬರಿರುವರು. ಭಕ್ತನೆ ನಿನಗಿಂತ ಓದು ಬರಿರುವರೆ ಬಲ್ಲೆ ನಿನ್ನಯ ಮನವ ಬಿಡು ಬಲ್ಲೆ ನಿನ್ನಯ ಮನವ. ವಿದುರ, ವಿದುರ. ವಿದುರ, ಪರಮಾತ್ಮ, ಸತತವು ನನ್ನನ್ನೇ ಜ್ಞಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿಕೊಂಡು ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯೇ ವಿದುರ. ಏನಾದರೂ ಆಹಾರವಿದ್ದರೆ ಕೊಡುವಿದುರ. ಪರಮಾತ್ಮ, ಈ ದೇಹವೇ ನಿಮ್ಮದಾಗಿರುವಾಗ ಕ್ಷೀರವಲ್ಲದೆ ಮತ್ತೆ ನನ್ನಲ್ಲಿ ಇನ್ನೇನಿರುವುದು ದೇವ? ಏನು ವಿದುರ? ಕ್ಷೀರವೇ ನನಗೆ ಪ್ರಿಯವಾದ ಆಹಾರವೇ ಅದು. ಹಿಂದೆ ಕುಚೇಲನು ಬಹು ಪ್ರೀತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿದೆ. ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿದ್ದ ಹಣ್ಣುಗಳ ರುಚಿಯು ಈಗಲೂ ಸಹ ಮರೆಯುವಂತಿಲ್ಲ. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದ್ದು. ಎಲ್ಲಿ ಅದನ್ನು ಕೊಡು ವಿದುರ. ಏಕೆ ವಿದುರ? ಏನಾಯಿತು? ಏಕೆ ವಿಚಲಿತನಾಗಿರುವೆ? ಪರಮಾತ್ಮ, ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಸ್ವೀಕರಿಸಿದನಲ್ಲ ದೇವ. ಏನು ವಿದುರ? ನನಗರ್ಪಿಸಿದೆಯೇ? ನನಗರ್ಪಿತವಾದ ಮೇಲೆ ಆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಬೇಕಲ್ಲವೇ? ಎಲ್ಲಿ ಅದನ್ನು ತೆಗೆದುಕೊಂಡು ಬಾ ವಿದುರ. ಆಗಲಿ ದೇವ. ನೋಡಿದೆಯಾ ವಿದುರ? ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಸಹ ಕ್ಷೀರವಿಲ್ಲವೆಂದು ಹೇಳಿದೆಯಲ್ಲ, ನೀನೆಂತಹ ಸುಳ್ಳುಗಾರನೀಯ? ಪರಮಾತ್ಮ, ಈ ಕ್ಷೀರದಿಂದ ತಮ್ಮ ತುದಿಯ ನಾಲಿಗೆಯೂ ಸಹ ನೆನೆಯುವಲ್ಲ ದೇವ. ಏಕೆ ನೆನೆಯುವಂತಿಲ್ಲ?
ಇದೋ ನೋಡು. ನೋಡಿದೆಯಾ ವಿದುರ? ನೋಡಿದೆಯಾ ವಿದುರ? ನೀನು ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ಅದು ಅಲ್ಲಿ ನೋಡು ವಿದುರ, ಕ್ಷೀರ ಸಾಗರವಾಗಿ ಹರಿಯುತ್ತಿದೆ. ಪರಮಾತ್ಮ, ಧನ್ಯನಾದೆನು ದೇವಾ, ಧನ್ಯನಾದೆನು. ಬ್ರಹ್ಮಾಂಡದೀಶಂ ಭುವಿಯೋಳ್ ಭಕ್ತ ಪರಿಪಾಲಿತಂ ಸಪ್ತಾದಿಮುನಿಂ ದಾನವಕುಲ ವಿನಾಶಿತಂ. ಪರಮಾತ್ಮ, ದಾನವಕುಲ ಬಲಿಹರ ನಾಮ ವಿಧೇಯವು ಬಲು ಹಮರ. ವಾಮನ ರೂಪದ ಬಲಿಹರ ನಿನ್ನ ನಾಮ ವಿಧೇಯವು ಬಲು ಹಮರ. ಪಾಮರರೊಳು ನೀ ಕರುಣೆಯ ತೋರಿದೆ, ಪಾಮರರೊಳು ನೀ ಕರುಣೆಯ ತೋರಿದೆ. ತಾಮಸ ನೀಗಿದ ದಾಮೋದರ, ತಾಮಸ ನೀಗಿದ ದಾಮೋದರ. ಸಾಗರ ಶಯನ ಚಿರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಮನ್ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಮನ್. ಸಾಗರ ಶಯನ ಚಿರ ಸಾಗರ ಶಯನ ಸಾಗರ ಶಯನ ಚಿರ ಸಾಗರ ಶಯನ. ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನಾಗಿಗೊಳಿಸಿದೆ ದೇವ. ನಿಮ್ಮನ್ನು ಪಡೆದ ಆ ವಸುದೇವ ದೇವಕಿಯರೇ ಧನ್ಯರು ಪರಮಾತ್ಮ. ವಿದುರ, ತಾವು ದಯಮಾಡಿಸಿದ ವಿಚಾರವನ್ನು ತಿಳಿಯಬಹುದೇ? ನಾನು ನನ್ನ ಸೋದರತ್ತೆ ವಿದುರ, ಪಾಂಡವರಿಗೋಸ್ಕರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಅಲ್ಲಿಗೆ ನೀನು ಸಹ ಭಾವಿದುರ. ಅಲ್ಲಿ ಇನ್ನೆಂದಿಗೂ ನಡೆಯದಂತಹ ವಿಚಿತ್ರವಾದ ಪ್ರಸಂಗವನ್ನು ನಡೆಯುವುದು, ಅದನ್ನು ನೀವು ಸಹ ನೋಡುವೆಯಂತೆ. ವಿದುರ, ಹಾಗೆ ನೀನು ಬರುವಾಗ
ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ದಯಪಾಲಿಸಿದೆ. ಆಹಾ ಪರಮಾತ್ಮ, ನಿನ್ನ ಭಕ್ತಿಯನ್ನು ಎಷ್ಟು ಕೊಂಡಾಡಿದರೂ ಸಾಲದು ದೇವಾ. ವಿದುರ, ನಾನು ನನ್ನ ಸೋದರತ್ತೆಯಾದ ಕುಂತಿದೇವಿಯ ಬಳಿಯಲ್ಲಿ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಬರುವೆನು. ಅಲ್ಲಿಗೆ ನೀನು ಸಹ ಭಾವಿದುರ. ಅಲ್ಲಿ ಹಿಂದೆಂದಿಗೂ ನಡೆಯದಂತಹ ವಿಚಿತ್ರವಾದ ಪ್ರಸಂಗವನ್ನು ನಡೆಯುವುದು, ಅದನ್ನು ನೀನು ಸಹ ನೋಡುವೆಯಂತೆ. ಪರಮಾತ್ಮ, ನೀವಿರುವೆಲ್ಲೆಡೆ ಪರಮಾತ್ಮ, ನೀವಿರುವೆಲ್ಲೆಡೆ ವಿಚಿತ್ರವಲ್ಲದೆ ಮತ್ತೇನು ನಡೆಯುವುದು ದೇವಾ? ವಿದುರ, ಹಾಗೆ ನೀನು ಬರುವಾಗ ನಿನ್ನಲ್ಲಿರುವ ಶಿವಧನಸ್ಸನ್ನು ಮರೆಯದೆ ತೆಗೆದುಕೊಂಡು ಭಾವಿದುರ. ಆಗಲಿ ಪರಮಾತ್ಮ, ತಮ್ಮ ಇಚ್ಛೆ ಇದ್ದಂತಾಗಲಿ. ಜಗದ ಜೀವನದಾತನು ನೀನೇ ಪರಮಾತ್ಮ. ವಿದುರ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ. ಗೋಚರನೆ ನಿರ್ಮಲ ತಕ ನಿನ್ನ, ನಿಗಮ ಗೋಚರನೆ ನಿರ್ಮಲ ತಕ ನಿನ್ನ, ಬಲ್ಲವರಿಲ್ಲ ಜಗದ ಜೀವಗಳು. ಬಲ್ಲವರಿಲ್ಲ ಜಗದ ಜೀವಗಳು, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರ, ಭವರೋಗ ವೈದ್ಯ ಈ ಪರಿಪಾಲಿಪ. ಪರಮಾತ್ಮ, ಭವರೋಗ ವೈದ್ಯ ಈ ಪರಿಪಾಲಿಪ. ಜಗದ ಜೀವನದಾತನು ನೀನೇ, ಆಡಿಸಿ ಕುಂಡಿಸಿ ಮಾಯೆಯ ಕವಿಸಿ